ಎಲ್ಲರಿಗೆ ನಮಸ್ಕಾರ. ನಮಸ್ಕಾರ. ನಾನು ಇವತ್ತು ಇವತ್ತು ಮತ್ತೊಂದು ಮತ್ತೊಂದು ವಿಷಯದ ವಿಷಯದ ಬಗ್ಗೆ ಬಗ್ಗೆ SSLC SSLC ಓದುತ್ತಿರುವಂತಹ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಇನ್ನು ಬರುವಂತಹ ಪರೀಕ್ಷೆ SSLC ಪರೀಕ್ಷೆಯಲ್ಲಿ ಅತಿ ಇಂಪಾರ್ಟೆಂಟ್ ಕ್ವಶನ್ ಅನ್ನು ಡಿಸ್ಕಷನ್ ಮಾಡ್ತಾ ಇದ್ದೇನೆ. ಎರಡನೇ ಲೆಸನ್ ಇಂದ ಒಂದನೇ ಲೆಸನ್ಕ್ಕೆ ಲಾಸ್ಟ್ ವಿಡಿಯೋನಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೆ. ಈಗ ಎರಡನೇ ಲೆಸನ್ ಅಥವಾ ಸೆಕೆಂಡ್ ಪಾರ್ಟ್ ಯಾವುದಂತ ಕೇಳಿದ್ರೆ ರಾಸಾಯನಿಕ ಕ್ರಿಯೆಯ ನಂತರ, ರಾಸಾಯನಿಕ ಕ್ರಿಯೆ ನಂತರ ಎರಡನೇ ಅಧ್ಯಾಯ ಯಾವುದಂದ್ರೆ ಆಮ್ಲಗಳು. ಆಮ್ಲ ಪ್ರತ್ಯಾಮ್ಲ ಮತ್ತು ಲವಣಗಳ ಬಗ್ಗೆ ಮತ್ತು ಲವಣಗಳ ಬಗ್ಗೆ ಈ ಇವತ್ತಿನ ಟಾಪಿಕ್ನನ್ನು ತಗೋಣ. ಈ ಆಮ್ಲ ಪ್ರತ್ಯಾಮ್ಲ ಮತ್ತು ಲವಣಗಳ ವಿಶೇಷ ಗುಣಲಕ್ಷಣ ಏನಂದ್ರೆ ಆಮ್ಲಗಳ ಗುಣಲಕ್ಷಣ ಆಗಿರ್ಬೋದು. ಈಗ ಮೇನ್ ಇಂಪಾರ್ಟೆಂಟ್ ಕ್ವಶನ್ ಅಂದ್ರೆ ಆಮ್ಲಗಳ ಗುಣಾರಿ. ಅದೇ ರೀತಿಯಾಗಿ ಇದನ್ನು ಇಂಗ್ಲೀಷ್ನಲ್ಲಿ ಏನಂತಾರೆ ಅಂದ್ರೆ ಆಮ್ಲಗಳನ್ನು ಅಥವಾ ಅದೇ ರೀತಿಯಾಗಿ ಈ ಪಾಠದನ್ನು ಇಂಗ್ಲೀಷ್ನಲ್ಲಿ ಅಸಿಡ್ ಬೇಸ್ ಆ್ಯಂಡ್ ಸಾಲ್ಟ್ಸ್. ಅಸಿಡ್ ಬೇಸ್ ಆ್ಯಂಡ್ ಸಾಲ್ಟ್. ಆಮ್ಲಗಳ ಗುಣ ಅಂದರೆ ಏನ್ರಿ? ಆಮ್ಲಗಳ ಗುಣಲಕ್ಷಣ ಇಲ್ಲಿ ಎರಡು ರೀತಿಯ ಗುಣ ಬರ್ತಾವ ರೀ. ಆಮ್ಲ ಆಗಿರ್ಬೋದು ಪ್ರತ್ಯಾಮ್ಲ ಇರ್ಬೋದು, ಎರಡು ರೀತಿಯ ಗುಣಲಕ್ಷಣಗಳು. ಒಳ್ಳೆಯದ ಭೌತಿಕ ಗುಣಲಕ್ಷಣ ಇವಕ್ಕೆ ಏನಂತಾರೆ ಭೌತಿಕ ಗುಣಲಕ್ಷಣದಲ್ಲಿ ಫಿಸಿಕಲ್ ಕ್ಯಾರೆಕ್ಟರ್ಸ್ ಭೌತಿಕ ಗುಣಲಕ್ಷಣ ಮತ್ತು ರಾಸಾಯನಿಕ ಗುಣಲಕ್ಷಣ ಇವಕ್ಕೆ ಕೆಮಿಕಲ್ ಕ್ಯಾರೆಕ್ಟರ್ಸ್. ಅಂದ್ರೆ ಭೌತಿಕ ಗುಣಲಕ್ಷಣ ಕೇಳ್ಬೋದು, ರಾಸಾಯನಿಕ ಗುಣಲಕ್ಷಣ ಕೇಳ್ಬೋದು. ಈಗ ನಾವು ನೋಡೋಣ ಭೌತಿಕ ಗುಣಲಕ್ಷಣ, ಆಮ್ಲಗಳ ಭೌತಿಕ ಗುಣಲಕ್ಷಣಗಳು ಯಾವ್ಯಾವ ಅಂತ ನೋಡೋಣ ರೀ. ಆಮ್ಲಗಳು ಹುಳಿ ರುಚಿಯನ್ನು ಹೊಂದಿವೆ. ಆಮ್ಲಗಳು ಏನಾಗ್ಯಾವ ರೀ? ಹುಳಿ ರುಚಿಯನ್ನು ಹೊಂದಿವೆ. ಯಾವ ಒಂದು ದ್ರಾವಣವು ಹುಳಿ ರುಚಿಯನ್ನು ಹೊಂದಿರುತ್ತದೆಯೋ ಅಂಥ ಎಲ್ಲ ದ್ರಾವಣವನ್ನು ನಾವೇನು ಕರೆದೀವಿ ಆಮ್ಲ ಎನ್ನುವರು. ಅದು ದ್ರಾವಣ ಇದೆ ಅಂತ ತಿಳ್ಕೊರಿ. ಆ ದ್ರಾವಣ ಹುಳಿಯಾಗಿತ್ತಂದ್ರೆ ಅಂಥವಕ್ಕೆ ಏನಂತ ಕರೆದೀವಿ ಆಮ್ಲ ಅಂತ ಕರಿತೀರಿ. ಈಗ ಅಸಿಡ್ಸ್ ಅಂತ ಕರಿತೀರಿ. ಈಗ ಫಾರ್ ಎಕ್ಸಾಂಪಲ್ ನಾವು ದಿನನಿತ್ಯ ಉಪಯೋಗಿಸುವಂತಹ ಲೆಮನ್ ಜ್ಯೂಸ್ ಆಗಿರ್ಬೋದು, ಇದು ಹುಳಿ ಪದಾರ್ಥವನ್ನು ಹೊಂದಿದೆ. ಲೆಮನ್ನಲ್ಲಿ ಸಿಟ್ರಿಕ್ ಆಮ್ಲವನ್ನು ಹೊಂದಿದೆ ರೀ, ಸಿಟ್ರಿಕ್ ಆಮ್ಲ. ಅದೇ ರೀತಿಯಾಗಿ ಹುಣಸೆಹಣ್ಣಿನಲ್ಲಿ ಕೂಡ ಒಂದು ಆಮ್ಲ ಇದೆ. ಈ ಹುಣಸೆಹಣ್ಣಿನಲ್ಲಿ ಯಾವ ಆಮ್ಲ ಇದೆ ಅಂತ ಕೇಳಿದ್ರೆ ಟಾರ್ಟಾರಿಕ್ ಆಮ್ಲ. ಯಾವ ಆಮ್ಲ ರೀ? ಟಾರ್ಟಾರಿಕ್ ಆಮ್ಲ. ಈ ಟಾರ್ಟಾರಿಕ್ ಆಮ್ಲ ಏನಕ್ಕೆ ಹುಣಸೆಹಣ್ಣಿನಲ್ಲಿ ಕಂಡುಬರ್ತದೆ. ಹಿಂಗೆ ಸಾಕಷ್ಟು ಆಮ್ಲಗಳನ್ನು ನಾವು ಒಂದೊಂದು ನೈಸರ್ಗಿಕ ಆಕಾರದಲ್ಲಿ ವಿಶೇಷವಾಗಿ ಬೇರೆ ಬೇರೆ ವಿಭಿನ್ನ ಆಮ್ಲಗಳನ್ನು ನಾವು ಆಮೇಲೆ ನೋಡೋಣ. ಈಗ ಆಮ್ಲಗಳು ಏನಕ್ಕೆ ಎಲ್ಲ ಆಮ್ಲಗಳು ಹುಳಿ ರುಚಿಯನ್ನು ಹೊಂದಿವೆ. ಅದೇ ರೀತಿಯಾಗಿ ಎಲ್ಲ ಆಮ್ಲಗಳು ಏನಾಗಿರ್ತಾವೆ ಅಂದ್ರೆ ನೀಲಿ ಲಿಟ್ಮಸ್ ಕಾಗದವನ್ನು ನಿಮಗೆಲ್ಲರಿಗೂ ಗೊತ್ತಿದ್ದಂತೆ ಒಂದು ಬಿಕರ್ನಲ್ಲಿ ನೀವು ಒಂದು ಯಾವುದೇ ಒಂದು ದ್ರಾವಣ ತಗೋರಿ. ಒಂದು ದ್ರಾವಣ ತಗೊಂಡಾಗ ಈ ದ್ರಾವಣದಲ್ಲಿ ನಾ ಏನು ಮಾಡ್ತೀನಿ, ಒಂದು ನೀಲಿ ಲಿಟ್ಮಸ್ ಕಾಗದನ ಎತ್ತನ್ರಿ. ಒಂದು ನೀಲಿ ಲಿಟ್ಮಸ್ ಕಾಗದನ ಎತ್ತನ್ರಿ. ಈ ದ್ರಾವಣದಲ್ಲಿ ಒಂದು ಏನೋ ನೀಲಿ ಲಿಟ್ಮಸ್ ತುಂಬಿರ್ತದೆ ದ್ರಾವಣ. ಈ ನೀಲಿ ಲಿಟ್ಮಸ್ ಕಾಗದವನ್ನು ಎದ್ದಿದಾಗ ಆ ನೀಲಿ ಲಿಟ್ಮಸ್ ಕಾಗದ ಬಣ್ಣ ಕೆಂಪಾಯ್ತಂದ್ರೆ ರೀ ಅಥವಾ ರೆಡ್ ಕಲರ್ ಬಂತಂದ್ರೆ ಇದೇನಾಗಿದೆ, ಆಮ್ಲಗಳು ಏನು ಮಾಡ್ತಾವು ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಲಿಟ್ಮಸ್ ಕಾಗದವಾಗಿ ಏನು ಮಾಡ್ತಾವ ಪರಿವರ್ತನೆ ಮಾಡ್ತಾವ ರೀ. ಅದಕ್ಕೆ ಇಂತಹ ದ್ರಾವಣವನ್ನು ನಾವೇನಂತ ಕರೆದು ಆಮ್ಲ ಎನ್ನುವರು. ಅಂದರೆ ನೀಲಿ ಲಿಟ್ಮಸ್ ಕಾಗದವನ್ನು ಎದ್ದಿದಾಗ ಅದು ಕೆಂಪು ಲಿಟ್ಮಸ್ ಕಾಗದವಾಗಿ ಪರಿವರ್ತಿಸುವಂತಹ ಕಾರ್ಯ ಮಾಡ್ತದೆ. ಇದು ಆಮ್ಲದ ಗುಣಲಕ್ಷಣ. ಇನ್ನು ಆಮ್ಲಗಳು ವಿಶೇಷವಾಗಿ ಏನದವು, ಆಮ್ಲಗಳು ವಿಶೇಷವಾಗಿ ಎಚ್ ಪ್ಲಸ್ ಅಯಾನುಗಳ ಏನಾಗಿರ್ತಾವೆ ಅಂದ್ರೆ ಕಾಮನ್ ಆಗಿರ್ತಾವೆ ರೀ ಅಥವಾ ಸಾಮಾನ್ಯವಾಗಿರುತ್ತವೆ. ಅದೇ ರೀತಿಯಾಗಿ ಆಮ್ಲಗಳು ಏನಾಗಿರ್ತಾವೆ ಅಂದ್ರೆ H+ ಅಯಾನುಗಳು ಸಾಮಾನ್ಯವಾಗಿರ್ತವೆ. ಮತ್ತೊಂದು, ಯಾವ ಒಂದು ದ್ರಾವಣದಲ್ಲಿ, ಇದೊಂದು ದ್ರಾವಣ ತಿಳ್ಕೊರಿ, ಯಾವ ಒಂದು ದ್ರಾವಣದಲ್ಲಿ H+ ಅಯಾನುಗಳು ಹೇರಳವಾಗಿರುತ್ತವೆಯೋ ಅಂತಹ ಒಂದು ದ್ರಾವಣವನ್ನು ನಾವೇನಂತ ಕರೆದೀವಿ ಆಮ್ಲ ಎನ್ನುವರು. ನೆನಪಿರೋರು, ಇದು ಯಾವ ಒಂದು ದ್ರಾವಣದಲ್ಲಿ H+ ಅಯಾನುಗಳು ಹೇರಳವಾಗಿರುತ್ತವೆಯೋ
ಅಂತಹ ಒಂದು ದ್ರಾವಣವನ್ನು ನಾವೇನಂತ ಕರಿತೀವಿ, ಆಮ್ಲ ಎನ್ನುವರು. ನೆನಪಿಟ್ಕೊಳ್ಳಿ, ಬಹಳ ಇಂಪಾರ್ಟೆಂಟ್. ಎಚ್ ಪ್ಲಸ್ ಅಯಾನ್ಗಳು ಅಕಾರ್ಡಿಂಗ್ ಟು ಲೆವಿಸ್ ಪ್ರಕಾರ, ಅಕಾರ್ಡಿಂಗ್ ಟು ಲೆವಿಸ್ ಅವರ ಪ್ರಕಾರ ಒಂದು ದ್ರಾವಣದಲ್ಲಿ ಎಚ್ ಪ್ಲಸ್ ಅಯಾನ್ಗಳು ಹೇರಳವಾಗಿತ್ತಂದ್ರೆ ಅದಕ್ಕೆ ಏನಂತ ಕರಿತೀರಿ, ಅಸಿಡ್ ಅಂತ ಕರಿತೀರಿ. ನೆಕ್ಸ್ಟ್ ಲಾಸ್ಟ್ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಏನಂದ್ರೆ, ಆಮ್ಲಗಳಿಗೆ ಉದಾಹರಣೆ ಅಂತ ಬರ್ತಾವ ರೀ. ಆಮ್ಲಗಳಿಗೆ ಸಾಕಷ್ಟು ಉದಾಹರಣೆಗಳನ್ನ ನೋಡ್ತು ಮನೆಯಲ್ಲಿ, ಎಸ್ ಸಿ ಎಲ್ಲ H2SO4, H2SO4 ಇವೆಲ್ಲ ಆಮ್ಲ ರೀ. ನೆಕ್ಸ್ಟ್ ಅದೇ ರೀತಿಯಾಗಿ HNO3, ನಿಮಗೆಲ್ಲ ಗೊತ್ತಿದ್ದಂತೆ ಇದು ನೈಟ್ರಿಕ್ ಆಮ್ಲ. ಮತ್ತು ಅದೇ ಲಾಸ್ಟ್ ವೆರಿ ಇಂಪಾರ್ಟೆಂಟ್ ರೀ, CS3, COO, COH, ಇದು ವಿನೆಗರ, ನೈಟ್ರಿಕ್ ಆಮ್ಲ, ಸಲ್ಫುರಿಕ್ ಆಮ್ಲ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ. ಎಲ್ಲ ಆಮ್ಲಗಳನ್ನು ನಾವು ನೋಡ್ತು. ಮತ್ತೊಂದು, ಇಲ್ಲಿ ಬರೆದಂತೆ ಎಲ್ಲ ಆಮ್ಲಗಳಲ್ಲಿ ಎಚ್ ಪ್ಲಸ್ ಅಯಾನ್ಗಳು ಕಾಮನ್ ಆಗ್ಯಾವ ನೋಡ್ರಿ. ಇದು ಎಚ್ ಪ್ಲಸ್ ಅಯಾನ, ಇಲ್ಲಿ ಎಚ್ ಪ್ಲಸ್ ಅಯಾನ, ಇಲ್ಲಿ ಎಚ್ ಇರ್ತದ, ಇಲ್ಲಿ ಎಚ್ ಪ್ಲಸ್ ಅಯಾನ್ ಇರ್ತದ. ಎಲ್ಲ ಆಮ್ಲಗಳಲ್ಲಿ ಸಾಮಾನ್ಯವಾಗಿ ಕಂಡು ಬರುವಂತಹ ಅಂಶ ಯಾವುದಂದ್ರೆ ನಮ್ಗೆ ಎಚ್ ಪ್ಲಸ್ ಅಯಾನ್ ರೀ. ಇನ್ನು ಪ್ರತ್ಯಾಮ್ಲದ ಬಗ್ಗೆ ತಿಳಿದುಕೊಂಡು ಹೋಗೋಣ. ಎಲ್ಲ ಪ್ರತ್ಯಾಮ್ಲಗಳು ಏನಾಗಿರ್ತಾವ ಅಂದ್ರೆ ಆಮ್ಲಗಳ ತದ್ವಿರುದ್ಧವಾಗಿರುತ್ತವೆ. ಈ ಹುಳಿ ಇದ್ರೆ ಏನಾಗ್ತಾವ, ಇವ ಕಹಿ ಆಗಿರುತ್ತವೆ. ಎಲ್ಲ ಪ್ರತ್ಯಾಮ್ಲಗಳು ಏನಾಗಿರ್ತಾವ ರೀ, ಕಹಿ ಆಗಿ ಇರುತ್ತವೆ. ಇನ್ನು ಇಲ್ಲಿ ಪ್ರತ್ಯಾಮ್ಲಗಳಲ್ಲಿ ಒಂದು ಯಾವುದೇ ಒಂದು ಪ್ರತ್ಯಾಮ್ಲವನ್ನು ತಗೋರಿ, ಈ ಪ್ರತ್ಯಾಮ್ಲದಲ್ಲಿ ಏನು ಮಾಡೋನು ನಾವ ನೀಲಿ ಲಿಟ್ಮಸ್ ಕಾಗದನ ಎದ್ದುಣ್ರಿ ಅಲ್ಲಿ, ಸಾರಿ, ಇಲ್ಲಿ ಕೆಂಪು ಲಿಟ್ಮಸ್, ಎಲ್ಲ ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ ಕಾಗದವನ್ನು ಎದ್ದಿದಾಗ, ಈ ಪ್ರತ್ಯಾಮ್ಲಗಳಲ್ಲಿ ಕೆಂಪು ಲಿಟ್ಮಸ್ ಕಾಗದವನ್ನು ಎದ್ದಿದಾಗ ಅದು ನೀಲಿ ಬಣ್ಣಕ್ಕೆ ಪರಿವರ್ತಿಸುವಂತಹ ಕಾರ್ಯ ಮಾಡ್ತದೆ ರೀ. ಇದು ಪ್ರತ್ಯಾಮ್ಲದ ಗುಣಲಕ್ಷಣ. ಪ್ರತ್ಯಾಮ್ಲದ ಗುಣಲಕ್ಷಣದಲ್ಲಿ ಕೆಂಪು ಲಿಟ್ಮಸ್ ಕಾಗದವನ್ನು ಎದ್ದಿದಾಗ ಒಂದು ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ಕಾಗದವನ್ನು ಎದ್ದಿದಾಗ ಅದು ನೀಲಿ ಬಣ್ಣಕ್ಕೆ ಪರಿವರ್ತನೆ ಮಾಡಿತಂದ್ರೆ ಅದು ಯಾವುದು ದ್ರಾವಣ ಅಂತ ಕೇಳಿದ್ರೆ ಅದು ಪ್ರತ್ಯಾಮ್ಲದ ದ್ರಾವಣ. ಗೊತ್ತೈತ್ರಿ, ಅದಕ್ಕೆ ಪ್ರತ್ಯಾಮ್ಲದ ಗುಣಲಕ್ಷಣ. ಇದೇನ್ ಮಾಡ್ತದ, ಕೆಂಪು ಲಿಟ್ಮಸ್ ಕಾಗದವನ್ನ ಏನ್ ಮಾಡ್ತದ, ನೀಲಿ ಬಣ್ಣಕ್ಕೆ ಪರಿವರ್ತಿಸುವಂತಹ ಕಾರ್ಯ ಮಾಡ್ತದ. ಹಾಗಾದ್ರೆ ಆಮ್ಲಗಳಲ್ಲಿ ಸಾಮಾನ್ಯವಾಗಿ ಎಚ್ ಪ್ಲಸ್ ಅಯಾನ್ ಕಂಡುಬಂದ್ರೆ, ಪ್ರತ್ಯಾಮ್ಲಗಳಲ್ಲಿ ಸಾಮಾನ್ಯವಾಗಿ OH- ಅಯಾನ್ಗಳು ಕಂಡುಬರ್ತಾವ್ರಿ. ಅದೇ ರೀತಿಯಾಗಿ ಯಾವ ಒಂದು ದ್ರಾವಣದಲ್ಲಿ H- ಅಯಾನ್ಗಳು ಹೇರಳವಾಗಿರುತ್ತವೆಯೋ ಅಂತಹ ಒಂದು ದ್ರಾವಣವನ್ನು ನಾವೇನು ಕರೆದು ಪ್ರತ್ಯಾಮ್ಲ ಎನ್ನುವರು. ನೆನಪಿಟ್ಕೊಳ್ಳಿ, ಭಾಳ ಇಂಪಾರ್ಟೆಂಟ್. ಇದನ್ನು ಅಕಾರ್ಡಿಂಗ್ ಟು ಲೆವಿಸ್ ಅವರ ಪ್ರಕಾರ ಯಾವ ಒಂದು ದ್ರಾವಣದಲ್ಲಿ HOH- ಅಯಾನ್ಗಳು ಹೇರಳವಾಗಿರ್ತಲ್ಲ ಅಂತಹ ಒಂದು ದ್ರಾವಣವನ್ನು ಪ್ರತ್ಯಾಮ್ಲ ಎನ್ನುವರು ಅಂತ ಹೇಳ್ತೀವಿ. ನೆಕ್ಸ್ಟ್ ಮತ್ತೊಂದು ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಏನಂದ್ರೆ, ಇಲ್ಲಿ ಪ್ರತ್ಯಾಮ್ಲದ ಉದಾಹರಣೆಗಳು. ಪ್ರತ್ಯಾಮ್ಲಕ್ಕೆ ಸಾಕಷ್ಟು ಉದಾಹರಣೆಗಳು ಕೊಡಬಹುದು ರೀ. ಅಥವಾ ಅತ್ಯಂತ ಪ್ರಬಲವಾದಂಥ ಪ್ರತ್ಯಾಮ್ಲ ಯಾವುದಂತ ಕೇಳಿದ NaOH ರೀ. ನಂತರ ಬಂದಂತಹ ಪ್ರತ್ಯಾಮ್ಲ ಯಾವುದಂತ ಕೇಳಿದ OH, MgOH ಟ್ವೈಸ್ ಅಂತ ಕರೀತೀರಿ. ಇಲ್ಲಿ ಸಾಕಷ್ಟು ವಿಷಯಗಳನ್ನ ನಂತರ ಬರ್ತಾವ ರೀ, KOH ಬರ್ತದ. ಹಿಂಗೆ ಸಾಕಷ್ಟು ಏನಕ್ಕೆ ಪ್ರತ್ಯಾಮ್ಲಕ್ಕೆ ಉದಾಹರಣೆಯನ್ನು ಕೊಡಬಹುದು ರೀ. ಇವು ನಮ್ಗೆ ಗುಣಲಕ್ಷಣದೊಂದಿಗೆ ಉದಾಹರಣೆಯೂ ಸಹಿತ ಬಹಳಷ್ಟು ಇಂಪಾರ್ಟೆಂಟ್ ಆಗ್ತವ. ಒಂದೊಂದು ಉದಾಹರಣೆ ಬಗ್ಗೆಯೂ ಸಹಿತ ಒಂದೊಂದು ಕ್ವಶನ್ ಅನ್ನು ಕೇಳುವಂತಹ ಸಾಧ್ಯತೆ ಇರ್ತದೆ. ಆದ ಕಾರಣ ಎಲ್ಲ ವಿದ್ಯಾರ್ಥಿಗಳು ಏನಕ್ಕೆ ಈ ಉದರ ಆಮ್ಲಗಳ ಉಪಯೋಗ ಕೇಳ್ಬೋದು. ಅದೇ ರೀತಿಯಾಗಿ ಇವು ಆಮ್ಲಗಳಲ್ಲಿ ಆಮ್ಲಗಳ ರಾಜ್ಯ ಯಾರು ಅಂತ ಕೇಳಿದಂದ್ರೆ ಆತನೇ HBSO4. ಇದ ಕಿಂಗ್ ಆಫ್ ಆಲ್ ಆಸಿಡ್ ಅಂತ ಕರಿತೀರಿ. ಇದನ್ನ ಆಮ್ಲಗಳ ರಾಜ್ಯ, ಅತ್ಯಂತ ಪ್ರಬಲ ಆಮ್ಲ ಯಾವುದಂತ ಕೇಳಿದ್ರೆ ಅದುವೇ HCl ಅಂತ ಕರಿತೀರಿ. ಹಿಂಗೆ ಸಾಕಷ್ಟು ಕ್ವಶನ್ಸ್ಗಳನ್ನು ಈ ಪಾಠದಲ್ಲಿ ಏನಂತೆ ಕೇಳುವಂಥ ಸಾಧ್ಯತೆ ಇರ್ತಾವ ರೀ. ಇನ್ನು ಅದೇ ರೀತಿಯಾಗಿ CS3COH ಅಂದ್ರೆ CS3COH, ಇದನ್ನು ವಿನೇಗರ್ ಅಂತ ಕರೀತೀರಿ. ವಿನೇಗಾರ್, ಈ ವಿನೇಗಾರನ್ನು ನಾವು ಸಾಕಷ್ಟು ಪ್ಲೇಸಲ್ಲಿ ಉಪಯೋಗ ಮಾಡ್ತೀವಿ. ವಿನೇಗರ್ ಈ ಆಮ್ಲವನ್ನು ನಾವು ಪಾನಿಪುರಿ ಇದೇ ರೀತಿಯಾಗಿ ಗೋಬಿ ಮಂಚೂರಿಗಳಲ್ಲಿ ಏನು ಮಾಡ್ತಾರಂದ್ರೆ, ಆ ಪಾನಿ ಮತ್ತು ಗೋಬಿ ಮಂಚೂರಿ ರುಚಿಕರವಾಗಲು ಇದನ್ನು ವಿನೆಗರನ್ನು ಬಳಸ್ತಾರೆ. ಈ ವಿನೆಗರನಲ್ಲಿ ಸಾಕಷ್ಟು ಸೌಂದರ್ಯಗಳನ್ನು ಬಳಸ್ತಾರೆ. ಅದೇ ರೀತಿಯಾಗಿ ಟಾಯ್ಲೆಟ್ ಕ್ಲೀನ್ ಮಾಡಲು, ಟಾಯ್ಲೆಟ್
ಕ್ಲೀನ್ ಮಾಡಲು ಸಹಿತ ಈ ವಿನೆಗರನ್ನು ಬಳಸುತ್ತಾರೆ. ಹಿಂಗ ಸಾಕಷ್ಟು ಉಪಯೋಗಗಳು ಇರುವಂತಹ ಈ ಆಮ್ಲಗಳು. ಅದಕ್ಕೆ ನಿಮ್ಮ ಮತ್ತೊಂದು ಕ್ವಶನ್ ಕೇಳ್ಬೋದು ರೀ, ನಿಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವಂಥ ಏಕೈಕ ಆಮ್ಲ ಯಾವುದಂತ ಕೇಳಿನೂ ಅದು ನಿಮಗೆ ದೇಹದಲ್ಲೇ ಉತ್ಪತ್ತಿ ಆಗ್ತದೆ. ಅದು ಯಾವುದಂತ ಕೇಳಿದ್ರೆ ನಿಮ್ಗೆ ಎಸ್ ಸಿ ಎಲ್ ನೆನಪಿಟ್ಕೋರಿ, ಆ ಆಮ್ಲ ಯಾವುದಂತ ಕೇಳಿದ್ರೆ ಎಸ್ ಸಿ ಎಲ್. ಇದು ನಿಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವಂಥ ಏಕೈಕ ಆಮ್ಲವಾಗಿದೆ. ಈ ಎಸ್ ಸಿ ಎಲ್ ನಿಮ್ಮ ದೇಹದಲ್ಲಿ ಯಾವ ಭಾಗದಲ್ಲಿ ಉತ್ಪತ್ತಿ ಆಗ್ತದಂದ್ರೆ ನೀವೆಲ್ಲರಿಗೂ ಗೊತ್ತು, ಇದು ಜಠರಿನ ಭಾಗದಲ್ಲಿ, ಇದೇನಕ್ಕೆ ನಿಮ್ಮ ಜಠರಿನ ಭಾಗದಲ್ಲಿ ಉತ್ಪತ್ತಿ ಆಗ್ತದೆ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಜಠರ ಭಾಳ ಇಂಪಾರ್ಟೆಂಟ್ ರೀ. ಈ ಆಮ್ಲದ ತಾಕತ್ ಅಥವಾ ಇದರ ಪವರನ್ನು ನೋಡಿದಾಗ ಇದು ಸಾಕಷ್ಟು ಪವರನ್ನು ಹೊಂದಿದೆ. ಇದ್ರೊಳಗೆ ಜಠರಿನೊಳಗೆ ಸಾಕಷ್ಟು ಗ್ರಂಥಿಗಳನ್ನು ಒಳಗೊಂಡಿದ್ದು, ಈ ಇಲ್ಲಿ ಜಠರಿನ ಒಳಗೋಡೆಯೊಳಗೆ ರೀ, ಜಠರಿನ ಒಳಗೋಡೆಯೊಳಗೆ ಗ್ಯಾಸ್ಟ್ರಿಕ್ ಗ್ರಂಥಿ, ಯಾವ ಗ್ರಂಥಿ, ಗ್ಯಾಸ್ಟ್ರಿಕ್ ಗ್ರಂಥಿ ಕಂಡುಬರುತ್ತವೆ. ಈ ಗ್ಯಾಸ್ಟ್ರಿಕ್ ಗ್ರಂಥಿಯ ಕಾರ್ಯವೇನಂತ ಕೇಳಿದ್ರೆ ಇದು ಎಸ್ ಸಿ ಎಲ್ ಅಲ್ಲನ್ನು ಸ್ರವಿಕೆ ಮಾಡುವಂತಹ ಕಾರ್ಯ ಮಾಡ್ತದೆ. ನಿಮಗೆ ಈ ಎಸ್ ಸಿ ಎಲ್ ಸ್ರವಿಕೆ ಮಾಡುವಂತಹ ಕಾರ್ಯ ಮಾಡಿದ್ರೆ ಇದರ ಪಿ ಎಚ್ ಮೌಲ್ಯ ಎಷ್ಟಂತ ಕೇಳಿದ್ರೆ 0.5 to 1 ಪಿ ಎಚ್ ಮೌಲ್ಯವನ್ನು ಹೊಂದಿದೆ. ಇದು ಸಾಕಷ್ಟು ಇಂಪಾರ್ಟೆಂಟ್ ರೀ, ಯಾಕಂದ್ರೆ ಪಿ ಎಚ್ ನಮ್ಮ ದೈನಂದಿನ ಜೀವನದಲ್ಲಿ ಪಿ ಎಚ್ ನ ಪಾತ್ರವಂತ ಕೇಳಿದಾಗ ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗ್ತದೆ. ಹಾಗಾದ್ರೆ ಈ ಗ್ಯಾಸ್ಟ್ರಿಕ್ ಗ್ರಂಥಿಯಿಂದ ಉತ್ಪತ್ತಿಯಾಗುವಂಥ ಎಸ್ ಸಿ ಎಲ್ ದ ಕಾರ್ಯವೇನಂತ ಕೇಳಿದ್ರೆ ನಿಮ್ಮ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುವಂತಹ ಕಾರ್ಯ ಮಾಡ್ತದೆ ರೀ. ಈ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುವಂಥ ಕಾರ್ಯ ಯಾವ್ದು ಮಾಡ್ತದೆ ಅಂದ್ರೆ ಎಸ್ ಸಿ ಎಲ್ ರೀ. ಈ ಎಸ್ ಸಿ ಎಲ್ ಏನು ಕೆಲಸ ಮಾಡ್ತದೆ ಅಂದ್ರೆ ನಮ್ಮ ದೇಹದಲ್ಲಿರುವ ನಾವು ತಿನ್ನಂಥ ಆಹಾರದಲ್ಲಿರುವ ಸೂಕ್ಷ್ಮ ಜೀವಿಯನ್ನು ಮೈಕ್ರೋ ಆರ್ಗ್ಯಾನಿಸಮ್ಸ್ ರೀ, ಮೈಕ್ರೋ ಆರ್ಗ್ಯಾನಿಸಮ್ಸನ್ನು ನಾವೇನು ಮಾಡ್ತದೆ ಈಗ ಕೊಲ್ಲುವಂಥ ಕಾರ್ಯ ಮಾಡ್ತದೆ. ನಿಮ್ಗೆ ಇತ್ತದ ತಾಕತ್ತ ಇತ್ತದ ಪವರ್ ಏನದ 0.5 pH to 1 ಪಿ ಎಚ್ ಮೌಲ್ಯವನ್ನು ಇದು ಅತ್ಯಂತ ಪ್ರಬಲ ಆಮ್ಲವಾಗಿರ್ತದೆ. ಇದು ಸೂಕ್ಷ್ಮಜೀವಿಗಳನ್ನು ಸುಲಭವಾಗಿ ಕೊಂದು ಮತ್ತು ಅದೇ ರೀತಿಯಾಗಿ ಮತ್ತೊಂದು ಕಾರ್ಯವನ್ನು ಮಾಡ್ತದೆ. ನಾವು ತಿನ್ನಂಥ ಆಹಾರ ರೊಟ್ಟಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಹಣ್ಣು ಆಗಿರ್ಬೋದು, ಅದೇನಾಗ್ತದೆ ಬಾಯಲ್ಲಿ ಅಗೆದ ನಂತರ ಅದು ಗುಂಡನೆಯ ಬೋಲಸ್ ರೂಪಕ್ಕೆ ಪರಿವರ್ತನೆಗೊಂಡು ಇಲ್ಲೇನಕ್ಕೆ ಜಠರಿನೊಳಗೆ ಏನಕ್ಕೆ ಬೀಳ್ತದೆ. ಈ ಆಹಾರ ಜಠರಿನ ಒಳಗಡೆ ಬಿದ್ದಾಗ ಅಲ್ಲಿದ್ದಂತಹ ಗ್ಯಾಸ್ಟ್ರಿಕ್ ಗ್ರಂಥಿ ಆ ಎಸ್ ಸಿ ಎಲ್ ಅನ್ನು ಸ್ರವಿಕೆ ಮಾಡಿ ಆಹಾರವನ್ನು ಮಿಶ್ರಣ ಮಾಡ್ತದೆ. ಮಾಡಿದ ನಂತರ ಆಹಾರದ ಎಸ್ ಸಿ ಎಲ್ದ ಕಾರ್ಯವೇನಂದ್ರೆ ಆಹಾರದಲ್ಲಿರುವಂಥ ಸೂಕ್ಷ್ಮ ಜೀವಿಗಳನ್ನು ಕೊಲ್ಲುವುದಲ್ಲದೆ ಆಹಾರದ ದೊಡ್ಡ ದೊಡ್ಡ ಕಣಗಳನ್ನು ಸಣ್ಣ ಸಣ್ಣ ಕಣಗಳಾಗಿ ಪರಿವರ್ತಿಸುವಂತಹ ಕಾರ್ಯನೂ ಸಹಿತ ಮಾಡ್ತದೆ ರೀ. ಇದು ಬಹಳಷ್ಟು ಚಂದ ಕೆಲಸ ಮಾಡ್ತದೆ. ಯಾಕೆ ಆಹಾರದ ದೊಡ್ಡ ದೊಡ್ಡ ಕಣಗಳನ್ನು ಸಣ್ಣ ಸಣ್ಣ ಕಣಗಳಾಗಿ ಪರಿವರ್ತಿಸಿ ಆಹಾರವನ್ನು ಗಂಜಿಯ ರೂಪಕ್ಕೆ ತರುತ್ತದೆ. ಇದನ್ನು ಕೈಮಾ ಎನ್ನುವರು, ನೆನಪಿಟ್ಕೋರಿ, ಕೈಮಾ ಎನ್ನುವರು ಅಂತ ಹೇಳ್ತಾನೆ ರೀ. ಕೈಮಾ ಆಹಾರವು ಎಸ್ಸೆಲದೊಂದಿಗೆ ವರ್ತಿಸಿ ಅದು ಸಣ್ಣ ಆಹಾರದ ದೊಡ್ಡ ದೊಡ್ಡ ಕಣಗಳನ್ನು ಸಣ್ಣ ಸಣ್ಣ ಕಣಗಳಾಗಿ ಪರಿವರ್ತಿಸಿ ಅದನ್ನು ಗಂಜಿಯ ರೂಪಕ್ಕೆ ಪರಿವರ್ತನೆ ಕ್ರಿಯೆ ಮಾಡಿ ಇದಕ್ಕೆ ನಾವೇನಂತ ಕರಿತೀವಿ, ಕೈಮಾ ಎನ್ನುವರು ಅಂತ ಹೇಳ್ತಾರೆ. ಈ ಕೈಮಾ ನಂತರ ಏನು ಮಾಡ್ತದೆ, ಆಹಾರ ಮುಂದೆ ಸಾಗಿದಂತೆ ಇದು ಸಣ್ಣ ಕರಳಿಗೆ ಹೋಗಿ ಏನಾಗ್ತದೆ, ಆಹಾರ ಏನಾಗುತ್ತೆ, ಎಲ್ಲ ಜೀರ್ಣವಾದಂಥ ಆಹಾರವು ಸಣ್ಣ ಕರಳಿನಲ್ಲಿ ಕೂಡ ಜೀರ್ಣ ಆಗಿ ಆಹಾರ ಏನಾಗ್ತದೆ ಮುಂದಿನ ಹಂತಕ್ಕೆ ಹೋಗ್ತದೆ ರೀ. ಅದಕ್ಕೆ ಈ ಎಸ್ ಸಿ ಎಲ್ ಭಾಳಷ್ಟು ಕಾರ್ಯವನ್ನು ಮಾಡ್ತದೆ ರೀ. ಆದ ಕಾರಣ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗುವಂಥ ಏಕೈಕ ಒಂದು ಆಮ್ಲ ಯಾವುದಂತ ಕೇಳಿದ್ರೆ ಅದುವೇ ಎಸ್ ಸಿ ಎಲ್ ರೀ. ಇಲ್ಲಿ ಒಂದು ಕ್ವಶನ್ ಕೇಳ್ಬೋದು, ನಮ್ಮ ದೈನಂದಿನ ಜೀವನದಲ್ಲಿರುವಂತಹ ಪಿ ಎಚ್ ನ ಪಾತ್ರ ಕೇಳಿದ್ರೆ ನಮ್ಮ ಪಿ ಎಚ್ ದ ಪಾತ್ರ ಕೇಳ್ಬೋದು ರೀ. ಈ ಪಿ ಎಚ್ ಅನ್ನೋದೇನತಿ ಭಾಳಷ್ಟು ಇಂಪಾರ್ಟೆಂಟ್. ನಿಮ್ಮ ದೇಹದಲ್ಲಿ ಪಿ ಎಚ್ನು ಸಹಿತ ಏನಂತ ಮೇಂಟೈನ್ ಆಗ್ಬೇಕು ರೀ. ಈಗ ಪವರ್ ಆಫ್ ಹೈಡ್ರೋಜನ್ ಅಂತ ಕರಿಬೋದು, ಪವರ್ ಆಫ್ ಹೈಡ್ರೋಜನ್. ಇದು ಹೈಡ್ರೋಜನದ ಪವರ್. ಇಲ್ಲೇನಕ್ಕೆ ಆಮ್ಲ ಮತ್ತು ಪ್ರತ್ಯಾಮ್ಲವನ್ನು ವಿಭಾಗ ಮಾಡಿದ್ದ ಒಂದು ಪಿ ಎಚ್ ಸ್ಕೇಲ್ ರೀ. ಈ ಪಿ ಎಚ್ ಸ್ಕೇಲ್ ಮಾಡ್ತದೆ ಆಮ್ಲ ಮತ್ತು ಪ್ರತ್ಯಾಮ್ಲವನ್ನು ವಿಭಾಗ ಮಾಡ್ತದೆ ರೀ. ಹಿಂಗೆ ನಮ್ಗೆ ಏನಕ್ಕೆ 14 ಡಿಜಿಟನ್ನು ಹೊಂದಿದ್ದು ಪಿ ಎಚ್ ಸ್ಕೇಲ್ನಲ್ಲಿ.
ಏಳರ ಕೆಳಗಡೆ ಒಂದು ಪಿ ಎಚ್ ಸ್ಕೇಲ್ ಅಂತ ತಿಳ್ಕೊರಿ, ಇದು ಒಂದು ಪಿ ಎಚ್ ಸ್ಕೇಲ. ಇದು ಏಳರ ಕೆಳಗಡೆ ಇತ್ತಂದ್ರೆ ಇದು ಏಳು, ಏಳರ ಕೆಳಗಡೆ ಇತ್ತಂದ್ರೆ ಇದೇನಂದ್ರೆ ಆಮ್ಲ ರೀ. ಏಳರ ಕೆಳಗಡೆ ಇದ್ದಂದ್ರೆ ಆಮ್ಲ, ಏಳರ ಮೇಲ್ಗಡೆ ಇದ್ದರೆ ಪ್ರತ್ಯಾಮ್ಲ ರೀ. ಈ ಆಮ್ಲ ಮತ್ತು ಪ್ರತ್ಯಾಮ್ಲದ ಮಧ್ಯೆ ಇದ್ದಂಥದ್ದೇನೈತಿ, ಇದು ನ್ಯೂಟ್ರಲ್ ಅಥವಾ ತಟಸ್ಥ ಅಂತ ಕರಿತೀರಿ. ನ್ಯೂಟ್ರಲ್ ಅಥವಾ ತಟಸ್ಥ. ಇತ್ತು ಹುಳಿ ರುಚಿಯನ್ನು ಹೊಂದಿರುವುದಿಲ್ಲ, ಇತ್ತು ಕಹಿ ರುಚಿಯನ್ನು ಹೊಂದಿರುವುದಿಲ್ಲ. ಇಲ್ಲಿ ಯಾವುದೇ ರುಚಿಯನ್ನು ಹೊಂದಿರ್ಲಿಕ್ಕಂದ್ರೆ ಅದೇನಾಗ್ತದ, ತಟಸ್ಥಕ್ಕೆ ಒಳಗಾಗ್ತದೆ ರೀ. ಅದಕ್ಕೆ ತಟಸ್ಥ ಅಂತ ಕರಿತೀರಿ. ಈಗ ನಮಗೇನೈತಿ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಯಾವುದಂದ್ರೆ ನಿಮ್ಗೆ ಮತ್ತೊಂದು ರೀ. ಈಗ ಆಮ್ಲಗಳ ಗುಣಲಕ್ಷಣದಲ್ಲಿ ನಿಮ್ಗೆ ಗೊತ್ತಾಯ್ತ್ರಿ, ಎಸ್ ಸಿ ಎಲ್ ಅದ ಕಾರ್ಯ ಗೊತ್ತಾಯ್ತ್ರಿ. ಇಲ್ಲಿ ಏನೇನು ಆಮ್ಲಗಳು ಯಾವ ರೀತಿ ಕಾರ್ಯ ಮಾಡ್ತದ, ಮತ್ತು ಅದೇ ರೀತಿಯಾಗಿ H2SO4 ಏನು ಮಾಡ್ತದ ರೀ, ಎಲ್ಲರಿಗೂ ಗೊತ್ತಾಯ್ತ್ರಿ. H2SO4 ಏನಂದ್ರೆ ನಿಮ್ಗೆ ಆಮ್ಲಗಳ ರಾಜ್ಯ, ಇಟ್ಸ್ ದ ಕಿಂಗ್ ಆಫ್ ಆಲ್ ಆಸಿಡ್ ರೀ. ಕಿಂಗ್ ಆಫ್ ಆಲ್ ಆಸಿಡ್ ಅಂತ ಕೇಳಿದ್ರೆ ಇದು ಆಮ್ಲಗಳ ರಾಜ್ಯ ಅಂತ ಬರ್ತದೆ. ಇದನ್ನು ನಮಗೇನೈತಿ ಕಿಂಗ್ ಆಫ್ ಆಲ್ ಆಸಿಡ್, ಇದನ್ನು ಎಲ್ಲಿ ಯೂಸ್ ಮಾಡ್ತಾರೆ ಅಂದ್ರೆ ಬ್ಯಾಟ್ರಿಗಳಲ್ಲಿ, ಆ ಬ್ಯಾಟರಿಗಳಲ್ಲಿ ಏನೈತಿ, ಇನ್ವರ್ಟರ್ ಕುಡಿಸಿದಾಗ ಬ್ಯಾಟ್ರಿಗಳಲ್ಲಿ ಆಸಿಡ್ಗಳನ್ನು ತುಂಬಿರ್ತಾರಲ್ಲ, ಈ ಆಸಿಡನ್ನು ತುಂಬಿರ್ತಾರೆ. ನೆಕ್ಸ್ಟ್ ಅದೇ ರೀತಿಯಾಗಿ ನೈಟ್ರಿಕ್ ಆಮ್ಲ ಇರ್ಬೋದು. ಮತ್ತೊಂದು ಅದರಿ CH3, CH3 ಅಂತ ಬರ್ತದೆ. ಈ CH3 ಕೂಡ ಏನೈತಿ, ಇದು ಸಹಿತ ಏನೈತಿ ಭಾಳ ಇಂಪಾರ್ಟೆಂಟ. ಅದಕ್ಕೆ ಒಂದು ನಿಮಿಷ, ಓಕೆ ನೆಕ್ಸ್ಟ್ ಕ್ಲಾಸ್ ಕಂಟಿನ್ಯೂ ಮಾಡೋಣ್ರಿ. ನೆಕ್ಸ್ಟ್ ಕ್ಲಾಸ್ ಏನೈತಿ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗ್ತಾನ್ರಿ. ಈಗ ಇಷ್ಟೇನೈತಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ಈ ಮಾಹಿತಿ ಏನೈತಿ ನಿಮ್ಮ ಮುಂದಿನ ಹಂತಕ್ಕೆ, ನಿಮ್ಮ ಎಕ್ಸಾಮ್ ದೃಷ್ಟಿಕೋನ ಇಟ್ಕೊಂಡು ಏನೈತಿ ನಿಮ್ಮ ಮುಂದಿನ ಹಂತಕ್ಕೆ ನೋಡೋಣ.